ಇದೇ ರುದ್ರಭೂಮಿ, ಗತಿಸಿದ ಗತ ಜೀವಿಗಳ ಸ್ವತಂತ್ರ ಭೂಮಿ. ನನ್ನ ಜನ್ಮದಾತನನ್ನು ತಿಟ್ಟ ಪುಣ್ಯ ಭೂಮಿ. ಹೇ ಜನ್ಮದಾತನೇ, ಸಹೋದರರೇ, ಈ ಪುಷ್ಪಾಂಜಲಿಯನ್ನು ಸ್ವೀಕರಿಸಿ ನನ್ನನ್ನು ಆಶೀರ್ವದಿಸಿ, ನನ್ನನ್ನು ಆಶೀರ್ವದಿಸಿ. ಆಗುವುದು ಕುರುನಾಶ, ಮುಂದಾಗುವುದು ಕುರುನಾಶ. ಆಗುವುದು ಕುರುನಾಶ, ಮುಂದಾಗುವುದು ಕುರುನಾಶ. ಉಳಿವುದು ಧರ್ಮದ ದೇಶ, ಮುಂದಾಗುವುದು ಕುರುನಾಶ. ದ್ರೌಪದಿ ರೋಷ ಶಕುನಿಯ ದೇಶ, ದ್ರೌಪದಿ ರೋಷ ಶಕುನಿಯ ದೇಶ. ಆಗುವುದು ಕುರುನಾಶ, ಮುಂದಾಗುವುದು ಕುರುನಾಶ. ದುರ್ಯೋಧನ ಗುರುಕುಲದವರ ಮರಣದ ಸಮರ ಕೂಗುತ್ತಿದ್ದು ಕೌರವರ. ಗುರುಕುಲದವರ ಮರಣದ ಸಮರ ಕೂಗುತ್ತಿದೆ ಆ ಕೌರವರ. ಆಗುವುದು ಕುರುನಾಶ, ಮುಂದಾಗುವುದು ಕುರುನಾಶ. ಆಗುವುದು ಕುರುನಾಶ, ಮುಂದಾಗುವುದು ಕುರುನಾಶ. ಉಳಿವುದು ಧರ್ಮದ ದೇಶ, ಮುಂದಾಗುವುದು ಕುರುನಾಶ. ದುರ್ಯೋಧನ ಪಾಂಡುರಾಜನ ಕುಮಾರರು ಆಗಲೇ ಬಂದರು ಈ ರಾಜ್ಯಕ್ಕೆ. ಪಾಂಡುರಾಜನ ಕುಮಾರರು ಆಗಲೇ ಬಂದರು ಈ ರಾಜ್ಯಕ್ಕೆ. ಎಂದಿಗೂ ಮರೆಯನು ನಾನವರ, ಎಂದೆಂದಿಗೂ ಮರೆಯನು ಆ ಕೌರವರ. ಆಗುವುದು ಕುರುನಾಶ, ಮುಂದಾಗುವುದು ಕುರುನಾಶ. ಉಳಿವುದು ಧರ್ಮದ ದೇಶ, ಮುಂದಾಗುವುದು ಕುರುನಾಶ, ಮುಂದಾಗುವುದು ಕುರುನಾಶ. ಆಗುವುದು ಕುರುನಾಶ, ಕುರುನಾಶ, ಕುರುನಾಶ. ಶಬರಿ, ಅಂದು ನಿನ್ನ ಹತಭಾಗ್ಯ ಸಹೋದರರನ್ನು ಕನಿಕರವಿಲ್ಲದೆ ಕಾರಾಗೃಹದಲ್ಲಿ ಸೇರಿಸಿ ಚಿತ್ರ ವಿಚಿತ್ರ ಹಿಂಸೆಯನ್ನು ಕೊಟ್ಟು ಕೊಂದ ಆ ದುಷ್ಟ ದುರ್ಯೋಧನ ಅರಮನೆಯಲ್ಲಿ ಸುಖದ ಸುಖದಲ್ಲಿ ತೇಲಾಡುತ್ತಿರುವೆಯ ಶಕುನಿ. ಅಂದು ಆ ದುರುಳ ಕುರುವಂಶವನ್ನು ನಾಶ ಮಾಡುವೆಂದು ಹೇಳಿದೆಯಲ್ಲ, ಏನಾಯ್ತು ನಿನ್ನ ಶಪಥ? ಏನಾಯ್ತು ನಿನ್ನ ಛಲ? ಏನಾಯ್ತು ನಿನ್ನ ಸೇಡ? ಶಕುನಿ ನೀ ಸೌಬಲರಾದ ಶಕುನಿ ಆಶ್ವಾಸನೆಯನ್ನೇ ಒಲ್ಲೆಗೈಯುತ್ತಿರುವ ಅಧಮ ಮರುಳುಗಳೇ ಸತ್ತು. ಏನೀ ಕುಕ್ಕಿ ಬಗೆವ, ಏನೀ ಕುಕ್ಕಿ ಬಗೆವ ಕುಹಕ ಕಂಠಗಳ ಕರ್ಕಶದ ಕೇಕೆ. ಏನೀ ಪ್ರಳಯಾಗ್ನಿ ಜ್ವಾಲೆಯನ್ನೇ, ಏನೀ ಪ್ರಳಯಾಗ್ನಿ ಜ್ವಾಲೆಯನ್ನೇ ಪ್ರಚೋದನೆಗೈಯುತ್ತಿರುವ ಪ್ರಳಯ ತಾಂಡವ. ಅಖಂಡ ಭರತ ಖಂಡವನ್ನೇ, ಅಖಂಡ ಭರತ ಖಂಡವನ್ನೇ ಕುಹಕ ಕುಕ್ಷಿಗೈದ ಪ್ರವೀಣ. ಮಾಧುರ್ಯದ
ಮಾತ್ಸರ್ಯದ ಮಹಾ ನಿಪುಣ. ಈ ಸೌಬಲರಾಜ ಶಕುನಿಯೊಡನೆ ನಿಮಗಳೆಲ್ಲರ ಸರಸ ಸಲ್ಲಭ. ಓ ನನ್ನ ಗಾಂಧಾರಂಶೋದ್ಧಾರಕನಾದ ನನ್ನನ್ನು, ನನ್ನ ಜನ್ಮದಾತನನ್ನು ನಿನ್ನ ಕಗ್ಗತ್ತಲೆಯ ಕಾರಾಗೃಹದಲ್ಲಿರಿಸಿ ನೀನು ನೀಡುತ್ತಿದ್ದ ಚಿತ್ರ ವಿಚಿತ್ರವಾದ ಹಿಂಸೆಯನ್ನು ನೆನೆಸಿಕೊಂಡರೆ ಅಪ್ಪ, ಈಗಲೂ ನನ್ನ ಗುಂಡಿಗೆ ನಡುಗುತ್ತಿರುವುದು ದುರ್ಯೋಧನ. ಕೈ ಕಾಲುಗಳೆಲ್ಲವೂ ಕಂಪಿಸುತ್ತಿರುವುದು ದುರ್ಯೋಧನ. ನನ್ನ ರಕ್ತವು ಕುದಿಯುತ್ತಿರುವುದು ದುರ್ಯೋಧನ. ನನ್ನ ರಕ್ತವು ಕುದಿಯುತ್ತಿರುವುದು. ಎಲ್ಲವೋ ದುರ್ನೀಚ, ದುರ್ಜಾತ, ದುರುಳ ದುರ್ಯೋಧನನೇ ಕೇಳು. ಒಂದು ದಿನಕ್ಕೆ ಒಂದು ಹಿಡಿ ಅನ್ನ, ಒಂದೇ ಒಂದು ಒಳಲೆ ನೀರು ನಮ್ಮಗಳ ಹಸಿವನ್ನಾಗಲಿ ದಾಹವನ್ನಾಗಲಿ ನೀಗಿಸುತ್ತಿರಲಿಲ್ಲ. ಹಿಡಿ ಅನ್ನ, ಹೊಳಲೆ ನೀರು ನನ್ನ ಸಹೋದರರು ನನಗಿಟ್ಟು ಅವರೆಲ್ಲರೂ ಉಪವಾಸ ಮಾಡಿ ನನ್ನ ಸರ್ವನಾಶದ ಹೊಣೆಯನ್ನು ನನಗೊಪ್ಪಿಸಿ ಅವರೆಲ್ಲರೂ ಒಬ್ಬೊಬ್ಬರಾಗಿ ಹತರಾದರು. ಒಬ್ಬೊಬ್ಬರಾಗಿಯೇ ಹತರಾದ ದುರ್ಯೋಧನ ಆ ದಾರುಣ್ಯ ದೃಶ್ಯವು ನನ್ನ ಸ್ಫೂರ್ತಿ ಪಡೆಯದಿಂದ ಅಚ್ಚಳಿಯದ ಉಳಿದು ನಿನ್ನ ನಿರಂತರ ಬಡವಾಗ್ನಿ ಜ್ವಾಲೆಯಲ್ಲಿ ನೊಂದು ಬೆಂದು ಕೊಂದು ಕೃಶನಾಗಿರುವ ಈ ನನ್ನ ದೇಹವನ್ನು ಅಣು ಅಣುವಾಗಿ ತುಂಡರಿಸಿದರು. ಪ್ರತಿಕಾರಕ್ಕೆ ಪ್ರತಿಕಾರ, ಸೇಡಿಗೆ ಸೇಡು, ಮೋಸಕ್ಕೆ ಮೋಸ ಎಂಬ ವಾಕ್ಯ ಹೊರತಾಗಿ ಮತ್ತಾವುದು ನನ್ನನ್ನಾಲಿಸಲು ಸಾಧ್ಯವಿಲ್ಲ ದುರ್ಯೋಧನ, ಸಾಧ್ಯವೇ ಇಲ್ಲ. ಅಂದಿನ ನನ್ನೀ ದೇಹ ಎಂದು ಕಠೋರವಾಗಿದೆ. ಆಸಿನಿಂದ ಸೆಳೆದು ನಿಂತ ಕಾಳ ಸರ್ಪವಾಗಿದ್ದೇನೆ ದುರ್ಯೋಧನ, ಕಾಳ ಸರ್ಪವಾಗಿದ್ದೇನೆ. ಹೊಳಬೇಡಿ ಹೊಳಬೇಡಿ ನನ್ನ ಸಹೋದರರೇ, ಹೊಳಬೇಡಿ. ಆ ದುರ್ಯೋಧನನ ತಮ್ಮಂದಿರ ಚೆಂಡರುಂಡಗಳನ್ನು ತಂದು ನಿಮ್ಮನ್ನು ನರಕದಲ್ಲಿ ನಿರಾಜನ ಮಾಡಿಸಿರುವನು.
ದುಷ್ಟ ದುರ್ವಿಧಿಯ ಅಟ್ಟಹಾಸದಿಂದ ಮೆಟ್ಟಿ ಮೆರೆಯುತ್ತಿರುವ ದುರ್ಯೋಧನನೇ ಕೇಳು. ನಾನು ಸಹ ನನ್ನ 99 ಮಂದಿ ಸಹೋದರರನ್ನೊಳಗೊಂಡು ಏಕಚಕ್ರಾಧಿಪತ್ಯವನ್ನು ಸ್ಥಾಪಿಸಿ ಸಮಸ್ತ ಸಾವಂತ ರಾಜ್ಯದಿಂದ ಓಲೈಸಿಕೊಂಡು ಈ ದಿವ್ಯ ಸಿಂಹಾಸನವನ್ನೇರಿ ಮಾಡಬಹುದಾಯ್ತು. ರಾಜ್ಯಭಾರ ಮಾಡಬಹುದಾಯ್ತು. ಆದರೆ ನಿನ್ನ ಕುಟಿಲ ತಂತ್ರಗಳಿಂದ ಅವೆಲ್ಲವೂ ಗಾಳಿ ಗೋಪುರವಾಯಿತು. ದುರ್ಯೋಧನ, ಗಾಳಿ ಗೋಪುರವಾಯಿತು. ಗತಸ್ಮರಣೆಯಿಂದ ಭವಿಷ್ಯವು ಆಲಸ್ಯವಾದಂತೆ. ಆಗಿ ಹೋಗಿದ್ದನ್ನು ಚಿಂತಿಸಿ ಪ್ರಯೋಜನವೇನು? ಅಂತೆಯೇ ನಾನು ನಿನ್ನೊಡನೆ ಸೇರಿಕೊಂಡು ಮುಳ್ಳನ್ನು ಮುಳ್ಳಿನಿಂದಲೇ ತೆಗೆಯಬೇಕು, ವಜ್ರವನ್ನು ವಜ್ರದಿಂದಲೂ ಚಾಚಬೇಕು. ಮೋಸಗಾರರನ್ನು, ಅದರಲ್ಲಿಯೂ ನಿನ್ನಂತ ಮೋಸಗಾರನನ್ನು ಮೋಸದಿಂದಲೇ ಸರ್ವನಾಶಪಡಿಸಬೇಕು ಎಂಬ ಹಿರಿಯರ ನಾಡು ನುಡಿಗಳಂತೆ ನಿನ್ನನ್ನು ಹಡಿಗಡಿಗೂ ಅಡ್ಡದಾರಿಗಿಳಿಸಿ ಈ ಹಸ್ತಿನಾವತಿ ರತ್ನ ಸಿಂಹಾಸನವನ್ನು ರಕ್ತದ ಕೋಡಿಯಲ್ಲಿ ಮುಳುಗಿಸಿ ರಾಜ್ಯದಲ್ಲಿ ಅಶಾಂತಿ ಎಂಬ ಬಿರುಗಾಳಿಯನ್ನು ಹುಟ್ಟಿಸಿ ನಿನ್ನ ಸಹೋದರರ ಸಹಿತ ನಿನ್ನನ್ನು ಸರ್ವನಾಶಪಡಿಸುತ್ತೇನೆಂಬ ಶಪಥವನ್ನು ಕೈದಿರುವೆನೋ. ಕುರುವಂಶವನ್ನು ನಿರ್ಮೂಲ ಮಾಡಲು ಶಪಥವನ್ನು ಕೈದಿರುವೆನೋ. ಕುರುವಂಶವನ್ನು ನಿರ್ಮೂಲಗೊಳಿಸಲು ಶಪಥವನ್ನು ಕೈದಿರುವೆನೋ. ಎನ್ನನು ಸೆರಮನೆಯಲ್ಲಿಡಿಸಿ ದಿನಬಂದು ಹಿರಿಯನ್ನ ನೀರವರಿಗೊಳಿಸಿ ಎನ್ನನು ಸೆರಮನೆಯಲ್ಲಿಡಿಸಿ ದಿನಬಂದು ಹಿರಿಯನ್ನ ನೀರವರಿಗೊಳಿಸಿ ನರಕದಲ್ಲಿ ಪರಿಣಾಮ ನೀರವರಿಗೊಳಿಸಿ ನರಕದಲ್ಲಿ ಪರಿಣಾಮ ನೀರವರಿಗೊಳಿಸಿ ದುರ್ಮೂರ್ಖರನ್ನು ರಣದಿ ಮರಣವನ್ನು ಗೊಳಿಸಲು ತೆರದಿ ದುರ್ಯೋಧನ, ದುರ್ಮೂರ್ಖರನ್ನು ರಣದಿ ಮರಣವನ್ನು ಗೊಳಿಸಲು ತೆರದಿ ಶಪಥವನ್ನು ಗೈದಿರುವೆನಾ. ಕುರುವಂಶವನ್ನೇ ನಿರ್ಮೂಲಗೊಳಿಸಲು ಶಪಥವನ್ನು ಗೈದಿರುವೆನಾ. ದುರ್ಯೋಧನ, ದುರುಳ ದುರ್ಯೋಧನ, ಅಟ್ಟಹಾಸದಿ ತುಳಿದ ವಿಷದರ್ಪದಂತೆ ಕುಕ್ಕಿಕೊಳ್ಳುವನವರು ರಣಹದ್ದಿನಂತೆ. ಅಟ್ಟಹಾಸದಿ ತುಳಿದ ವಿಷದರ್ಪದಂತೆ ಕುಕ್ಕಿಕೊಳ್ಳುವನವರ ರಣಹದ್ದಿನಂತೆ ವಂಚನೆಯ ಪ್ರಾಣಿ ಗುಳ್ಳನರಿಯಂತೆ. ವಂಚನೆಯ ಪ್ರಾಣಿ ಗುಳ್ಳನರಿಯಂತೆ ಸಂಚಿತ ಆ ಕುರುಡ ಕುಸಿದೋಗುವಂತೆ. ಶಪಥವನ್ನು ಗೈದಿರುವೆನಾ. ಗುರುವಂಶವನ್ನು ನಿರ್ಮೂಲಗೊಳಿಸಲು ಶಪಥವನ್ನು ಗೈದಿರುವೆನಾ. ನರಕದ ಭಯಂಕರ ಹಿಂಸೆಗಿಂತಲೂ ಈ ಶಕುನಿಯಿಂದಾಗುವ ಹಿಂಸೆಯು ಅತಿ ಭಯಂಕರವೆನಿಸುವುದು. ದುರ್ಯೋಧನ, ಅತಿ ಭಯಂಕರವೆನಿಸುವುದು. ತಾಯಿಯ ಕಣ್ಣೀರಿಂದ ತೊಯ್ದು ಗುರು ಹಿರಿಯರ ರಕ್ತದಿಂದ ಕಳಂಕಿತನಾಗಿ ಪುತ್ರ ಶೋಕದಿಂದ ಗೈಸುತ್ತ
ನಿನಗಾಗಿ ಒಂದೇ ಒಂದು ಹನಿ ಕಣ್ಣೀರಿಡುವರಿಲ್ಲದಂತೆ ಮಾಡಿ ನಿನ್ನನ್ನು ನರಕದ ಮಾರ್ಗವನ್ನಿಡಿಸುವೆನು ದುರ್ಯೋಧನ, ನಿನ್ನನ್ನು ನರಕದ ಮಾರ್ಗವನ್ನಿಡಿಸುವೆನು. ಯಾರಿಗೆ ಮಾವ ನರಕದ ಮಾರ್ಗ? ಮತ್ತಿನ್ನಾರಿಗೋ? ನಿನಗೆ ಅಥು ನಿನ್ನ ಕುಲವೈರಿಗಳಾದ ಪಾಂಡವರಿಗೆ ಅನ್ನುವಷ್ಟರಲ್ಲಿ ಎಷ್ಟೊಂದು ಆತುರಬೇಕೆ ದುರ್ಯೋಧನ? ಮಾವ, ನಾನು ಮಾಡಿದ ಕಾರ್ಯವು ಯುಕ್ತವೇ? ಚಿಂತೆ ಏಕೆ ಕುರುರಾಜ? ಜಯದ್ರಥ ಕೃತವರ್ಮಾದಿಗಳು ನಿನ್ನ ಸಹಾಯಕ್ಕಾಗಿ ಸೈನ್ಯ ಸಮೇತರಾಗಿ ಹೊರಟಿರುವರೆಂದು ದೂತ ಈ ದಿನ ಸಮಾಚಾರ ತಂದಿದ್ದನಲ್ಲವೇ? ನಾನು ಅದಕ್ಕಾಗಿ ಚಿಂತಿಸುತ್ತಿಲ್ಲ ಮಾವ. ಈ ದುರ್ಯೋಧನನು ಅಸಹಾಯ ವೀರನು. ತನ್ನೆರಡು ತೋಳ್ಬಲಗಳಿಂದ ಆ ಪಾಂಡವರ ಸಮಸ್ತ ಸೈನ್ಯವನ್ನು ಎದುರಿಸಬಲ್ಲೆನು. ಆದರೆ ಈ ಜ್ಞಾತಿ ಹಿಂಸೆ, ಸ್ವಯುತ ಕಲಹ ಈ ದುರ್ಯೋಧನಿಗೆ ಉಚಿತವಾದ ಕಾರ್ಯವೇ ಮಾವ? ಆ ದಿನ ನಾನು ದ್ವಾರಕೆಗೆ ಹೋಗಿದ್ದಾಗ ಕೃಷ್ಣನ ಯುದ್ಧವು ಅಧರ್ಮವೆಂದು ಎಷ್ಟೋ ವಿಧವಾಗಿ ಹೇಳಿದರು. ಆದರೆ ಸ್ವಾಭಿಮಾನದಿಂದ ನಾನವರ ಮಾತನ್ನು ನಿರಾಕರಿಸಿ ಬಿಟ್ಟೆನು. ಆ ಕೃಷ್ಣನು ಕ್ಷತ್ರಿಯ ಜಾತಿಯ ಪರಮವೈದ್ಯ. ಅವನ ಮಾತು ಪರಿಗ್ರಹ ಅಲ್ಲ ಬಿಡು ದುರ್ಯೋಧನ, ಬಿಡು ಬಿಡು. ಆದರಿಸುವವರ ಮೊದಲಾಧಿಕರಿಸಿ, ಆದರಿಸುವವರ ಮೊದಲಾಧಿಕರಿಸಿ ಅಗ್ರಜ, ಆದರಿಸುವವರ ಮೊದಲಾಧಿಕರಿಸಿ ಸದುವೇಷಧಾರಿ, ಸದುವೇಷಧಾರಿ ವಿದುರನ ಬಳಿಗೋದ ಪರಿಯ, ಸದುವೇಷಧಾರಿ ವಿದುರನ ಬಳಿಗೋದ ಪರಿಯ. ಬಲ್ಲೆಯ ಈ ನುಡಿ ಅಗ್ರಜ, ವೇಣು ಗೋಪಾಲ ಶ್ರೀಲೋಲ ಕೃಷ್ಣನ ಕುಚೋದ್ಯವನು. ಬಲ್ಲೆಯ ಈ ನುಡಿ ಅಗ್ರಜ, ಅಗ್ರಜ ಕಶ್ಯಪಾದಿ ಸುತರಂ ಮೃಗಗಳಂತೆ ಕೊಂದ, ಕಶ್ಯಪಾದಿ ಸುತರಂ ಮೃಗಗಳಂತೆ ಕೊಂದ, ಕಶ್ಯಪಾದಿ ಸುತರಂ ಮೃಗಗಳಂತೆ ಕೊಂದ. ವರಹವೇಷಧಾರಿ, ವರಹವೇಷಧಾರಿ ಚೋರ ವಿಷ್ಣು ಅವನಂ, ವರಹವೇಷಧಾರಿ ಚೋರ ವಿಷ್ಣು ಅವನಂ. ಬಲ್ಲೆಯ ಈ ನುಡಿ ಅಗ್ರಜ, ವೇಣು ಗೋಪಾಲ ಶ್ರೀಲೋಲ ಕೃಷ್ಣನ ಕುಚೋದ್ಯವನು. ಬಲ್ಲೆಯ ಈ ನುಡಿ ಅಗ್ರಜ, ಬಲ್ಲೆಯ ಈ ನುಡಿ ಅಗ್ರಜ, ಬಲ್ಲೆಯ ಈ ನುಡಿ ಅಗ್ರಜ. ಅಗ್ರಜ, ಕೃಷ್ಣನು ಹಸ್ತಿನಾವತಿಗೆ ಬಂದಿರುವನಂತೆ. ನಾಳೆ ಪ್ರಾತಃ ಕಾಲ ನಮ್ಮ ರಾಜ್ಯಸಭೆಯಲ್ಲಿ ಶಾಂತಿ ಸಂಧಾನ ನಡೆಸುವನಂತ ಅಗ್ರಜ. ಏನು? ಕೃಷ್ಣನು ಹಸ್ತಿನಾವತಿಗೆ ಬಂದಿರುವನೇ? ಹೋಗು ಸಹೋದರ, ಅತಿಥಿಯ ಕಾರ್ಯಕ್ಕಾಗಿ ಸಿದ್ಧಪಡಿಸು. ಅಗ್ರಜ, ಆ ದರ್ಪಿತ ಗೋಪಾಲಕನು ನಮ್ಮ ಸತ್ಕಾರವನ್ನು ನಿರೀಕ್ಷಿಸುವುದಿಲ್ಲ, ನಿರೀಕ್ಷಿಸಲಾರ. ಅಗ್ರಜ ಅನ್ವಿತನೆ ಕೇಳ್, ಯದು ನಂದನನೋ. ಅಗ್ರಜ ಅನ್ವಿತನೆ ಕೇಳ್, ಯದು ನಂದನನೋ. ದರಿದ್ರಾನ್ವಿತ ಗೆಳೆಯ ಆ ವಿದುರನಂ ಸಂಧಿಸ, ಘನ ಕುಟೀರಗೆ ಹೋಗಿರ್ಪರೈ ಸೈಸಲಸದಳವು ಎನಗೆ. ಅಗ್ರಜ ಏಳಿ ಪಾಂಡವರ ಕೂಡಿ ಬಾಳುವುದು ಬೇಡ ಬೇಡ ಬಲು ಬೇಸರವು.
ನಾಡು ದೊರೆಯದು ಕಾಡಿಗೋಗಲಿ ಸೇರಲಾಗದು ರಾಜ್ಯವನ್ನು ಹೇಳಿ ಬಾಣವರ ಕೂಡಿ ಮಾಡುವುದು ಬೇಡ ಬೇಡ ಬಲು ಬೇಸರವು ಬೇಡ ಬೇಡ ಬಲು ಬೇಸರವು ಬೇಡ ಬೇಡ ಬಲು ಬೇಸರವು. ಅಗ್ರಜ ಅಗ್ರಜ ಕೃಷ್ಣನು ಆಗಲೇ ರಾಜಪ್ರಸಾದವನ್ನು ದಾಟಿ ವಿದುರನ ಮುರುಕು ಜೋಪಡೆಯನ್ನು ಆಶ್ರಯಿಸಿರುವಂತೆ ಅಗ್ರಜ ಆಶ್ರಯಿಸಿರುವಂತೆ. ಎಷ್ಟೊಂದು ಓಯಳನವಣ್ಣ, ಛೇ ಛೇ ಎಷ್ಟೊಂದು ಓಯಳನ. ಇದು ಹವಯಳನವಲ್ಲ ಪ್ರಿಯ ಸಹೋದರ, ಯದುಪತಿಯ ಭಕ್ತರ ಪರಾಧೀನ. ಅದರಲ್ಲಿಯೂ ವಿದುರದಂತಹ ಭಕ್ತರು ಅವನಿಗೆ ನ್ಯಾರಿರುವರೆಯ ಇಂದಿಗೆ ಭಕ್ತರ ಸತ್ಕಾರವನ್ನು ಸ್ವೀಕರಿಸಿ ನಾಳೆ ನಮ್ಮ ಆಸ್ಥಾನಕ್ಕೆ ಬಂದೇ ಬರುವುದು. ಚಿಂತಿಸಬೇಡ, ನಡೆ ತಮ್ಮ. ಅಗ್ರಜ, ಎಂದಾದರೊಂದು ದಿನ ಕುರುವಂಶ ನಾಶವಾಗುವ ಕಾಲ ಬಂದರೂ ಬರಬಹುದು. ಈಗಿರುವಾಗ ಕೃಷ್ಣನನ್ನು ಸತ್ಕರಿಸುವುದು ಅವಮಾನ ಅಪಮಾನ. ಛೇ ಛೇ ನನಗೊಪ್ಪದು. ದುರಾತ್ಮರಾದ ದ್ರೋಹಿಗಳ ಮದವು ಮುರಿವೆ ನೀಕ್ಷಣ. ದುರಾತ್ಮರಾದ ದ್ರೋಹಿಗಳ ಮದವು ಮುರಿವೆ ನೀಕ್ಷಣ. ದುರಾತ್ಮರಾದ ದ್ರೋಹಿಗಳ ಮದವು ಮುರಿವೆ ನೀಕ್ಷಣ. ಮದವು ಮುರಿವೆ ನೀಕ್ಷಣ. ಮದವು ಮುರಿವೆ ನೀಕ್ಷಣ. ದುಷ್ಟರನ್ನು ಛೇದಿಸಿ ಎಟ್ಟಿ ನಿಲ್ಲುವೆರಳು. ಮುದಲಿ ಮರ ಆದವರನ್ನು ದುರಾಪರಾಧ ದ್ರೋಹಿಗಳ ಮದವು ಮುರಿವೆ ನೀಕ್ಷಣ. ಮದವು ಮುರಿವೆ ನೀಕ್ಷಣ. ಮದವು ಮುರಿವೆ ನೀಕ್ಷಣ. ಅಗ್ರಜ ಸಹೋದರ ಸಹೋದರ ಸಹೋದರ, ಈ ನನ್ನ ಅಭಿಮಾನಿ ಸಾಲಿಯಾದ ಸಹೋದರನನ್ನು ಸಮಾಧಾನ ಪಡಿಸುವುದು ನನ್ನಿಂದಲೂ ಒಂದೊಂದು ಸಾರಿ ಅಸಾಧ್ಯವಾಗಿದೆ. ನೋಡಿದೆಯಾ ಮಾವ, ಮದಗಜಗಳೆಷ್ಟಿದ್ದರು ಈ ಒಂದು ಸಿಂಹಕ್ಕೆ ಸಾಟಿಯಾಗಬಲ್ಲದೆ. ಈಗೇನು ಮಾಡುವುದು ಮಾವ? ಆ ಕೃಷ್ಣನ ಸಂಧಾನಕ್ಕೆ ಸಮ್ಮತಿಸಲೇ ಅಥವಾ ಯುದ್ಧಕ್ಕೆ ಸಿದ್ಧವೆಂದು ಪರಿಮರಿಸಲೇ? ಆ ಕೃಷ್ಣನ್ ಶಾಂತಿಗೆ ಇಲ್ಲಿಗೆ ಬಂದವನಾಗಿದ್ದರೆ ಕುರು ಸಾರ್ವವೇಶ್ವರ ಬಹುಮನ ಸಾರ್ವಭೌಮನು ತೃಣೀಕರಿಸಿ ಆ ದಾಸಿ ಪುತ್ರನ ಮುರುಕು ಜೋಪಡಿಯನ್ನ ಆಶ್ರಯಿಸುತ್ತಿದ್ದನೆ. ಛೇ ಛೇ, ಪ್ರಾರಂಭದಲ್ಲೇ ಇಷ್ಟೊಂದು ಅಪಮಾನ. ಭಕ್ತಿ ವೈರಾಗ್ಯದಿಂದ ವಂಚಿತನಾಗಿ ಈ ಅಪಮಾನವನ್ನು ಹೇಗೆ ಸಹಿಸುವೆ ದುರ್ಯೋಧನ? ಕೃಷ್ಣನಲ್ಲಿ ನಿನಗೆ ಇಷ್ಟೊಂದು ದ್ವೇಷವೇಕೆ? ಆ ಕೃಷ್ಣನು ಕ್ಷತ್ರಿಯ ಕುಲದ ಕಳಂಕ ಸ್ವರೂಪ. ಅವನು ಅವತರಿಸಿರುವುದೇ ಕ್ಷತ್ರಿಯರನ್ನು ನಿರ್ಮೂಲನೆ ಮಾಡಲೆಂದು. ಯಾರು ಅವನನ್ನು ಭಗವಂತನ ಸ್ವರೂಪವೆಂದು ಪೂಜಿಸುವರೋ ಅವರನ್ನೇ ಧ್ವಂಸ ಮಾಡುವ. ಶಿಶುಪಾಲ, ಜರಾಸಂಧ ನಿನಗೆಂತ ಮಿತ್ರರಾಗಿದ್ದರು ದುರ್ಯೋಧನ? ಹೌದೌದು ಮಾವ. ಕಾರಣವಿಲ್ಲದೆ ಅವರನ್ನು ಕೊಂದು ಕಂಸನನ್ನು ವರಿಸಿ ಆ ಹರಳ ಮರಳು ಆದ ಉಗ್ರಸೇನನ್ನು ತಂದು ಸಿಂಹಾಸನಕ್ಕೇರಿಸಿಲ್ಲವೇ? ಸಹೋದರರನ್ನು ಸುರಪಾನದಿಂದ ಪ್ರಮುಖನಾಗಿ ಮಾಡಿ ರಾಜ್ಯಲಕ್ಷ್ಮಿಯನ್ನು ತನ್ನ ಕೈ ವಶಪಡಿಸಿಕೊಂಡಿರುವವನಿಗೆ ಮನ್ನಣೆಯೇ ಕೌರವೇಶ್ವರ? ದ್ವಾರಕ್ಕೆ ಕಳಿಸಿದ್ದೇಕೆ ಸಕುನಿ? ಅದಕ್ಕೊಂದು ಉದ್ದೇಶವಿತ್ತು ದುರ್ಯೋಧನ. ಆ ನಂದ ಗೋಪಾಲನ ಮನೆಯ ಬಾಗಿಲಲ್ಲಿ ನಿಂತು ಸಂಧಿಯನ್ನು ಬೇಡುವುದು ಈ ದುರ್ಯೋಧನಿಗೆ ಉಚಿತವಾದ ಕಾರ್ಯವೇ? ಅದಕ್ಕೊಂದು ಉದ್ದೇಶವಿತ್ತು ದುರ್ಯೋಧನ. ಏನ ಉದ್ದೇಶ? ಕಾಳ ಸರ್ಪದ ವಿಷದ ಹಲ್ಲನ್ನು ಕಿತ್ತು ಅಲ್ಲೊಂದು ಕಿತ್ತ ಬಳಿಕ ಅದರೊಡನೆ ಸರಸ ಹಾಡಬಹುದಲ್ಲವೇ? ಬಲೆ ಬಲೆ, ಸರಿಯಾಗಿ ಹೇಳಿದೆ ಮಾವ. ಆ ಕೃಷ್ಣ ವಿಜಯೋನ್ಮತ್ತಾದ ಸೈನ್ಯವೇ ನಿನಗೆ ಅತಿ ಹೆಚ್ಚು ಅವಶ್ಯಕತವಾಯಿತು ದುರ್ಯೋಧನ. ಯದುಪತಿಯನ್ನು ಯದುಕುಲದಿಂದಲೇ ಸರ್ವನಾಶಪಡಿಸುವ ಸುಯೋಗವು ಈಗ ನಿನಗೊದಗಿದೆ. ಒಂದು ವೇಳೆ ಆ ಕೃಷ್ಣನು ತನ್ನ ಸೈನ್ಯ ಸಮೇತನಾಗಿ ನಿನ್ನ ಪಕ್ಷ ವಹಿಸುತ್ತೇನೆಂದಿದ್ದರೆ ಆಗ ನೀನು ಬೇಡ, ನಿನ್ನ ಸೈನ್ಯ ಮಾತ್ರ ಬೇಕು ಎಂದು ನೀನು ನಿಸ್ಸಂಕೋಚದಿಂದ ಹೇಳಬೇಕಾಗಿತ್ತು ದುರ್ಯೋಧನ. ಆದರೆ ಈಗ ಆ ಅರ್ಜುನನು ನಿನ್ನನ್ನು ಉದ್ಧಾರ ಮಾಡಿರು.
ಸಕುನಿ ಕೃಷ್ಣನು ನೀನು ಹೇಳುವಂತ ವಂಚಕನೇ ಇರಬಹುದು. ಆದರೆ ಪಾಪ ಅವನ ಮೇಲಿನ ದೇಶದಿಂದ ಆ ಪಾಂಡವರನ್ನು ಹಿಂಸಿಸಬೇಕಾಗುವುದಲ್ಲ. ಆ ಪಾಂಡವರನ್ನು ಕೃಷ್ಣನಿಂದ ಬೇರ್ಪಡಿಸಲಾಗುವುದು ದುರ್ಯೋಧನ. ಹೇಗೆ? ಆ ಪಾಂಡವರು ಕೃಷ್ಣನ ಆಜ್ಞಾಧಾರಕರು ಇರಬಹುದು. ಒಂದು ವೇಳೆ ಸಂಧಾನಕ್ಕೆ ಸಮ್ಮತಿಸಿ ನೀನು ರಾಜ್ಯವನ್ನು ಕೊಟ್ಟೆ ಆದರೆ ನಿನ್ನ ವಿನಾಶಕ್ಕೆ ನೀನೇ ಕಾರಣನಾಗುವೆ. ಮತ್ತಿನ್ನೇನಯ್ಯ, ಪಗಡೆ ಆಟದಲ್ಲಿ ಸೋತಾಗಲೇ ಅವರಿಗೆ ರಾಜ್ಯದ ಮೇಲಿದ್ದ ಹಕ್ಕು ಕಳೆದು ಹೋಯಿತು. ಮತ್ತೆ ಅದನ್ನು ಹೊಂದುವುದೆಂದರೆ ಕುರುಭೂಮಿಯನ್ನು ಭಿಕ್ಷುಕರ ಆಚೆ ನಿಂಚಿ ಇಲ್ಲಿಡುವುದು ನಿನಗೆ ಉಚಿತವಲ್ಲ ದುರ್ಯೋಧನ. ಪಾಂಡವರು ರಾಜ್ಯಕ್ಕಾಗಿ ಹಂಬಲಿಸಿದ್ದೇ ಆದರೆ ರಣರಂಗದಲ್ಲಿ ಸೆಣಸಿ ರಾಜ್ಯಲಕ್ಷ್ಮಿಯನ್ನು ತನ್ನ ಕೈಯೊಡಿಸಿಕೊಳ್ಳಿ. ಅದನ್ನು ಬಿಟ್ಟು ದೇನಿರುತ್ತಿ ಏಕೆ? ಮೇಲಿಂದ ಮೇಲೆ ದೇಹಿ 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 ಎಂದು ಸರಿಯಾಗಿ ಹೇಳಿದೆ ಮಾವ. ಆ ಪಾಂಡವರಿಗೆ ಯುದ್ಧದ ಹೊರತಾಗಿ ಒಂದು ಸೂಜಿಯ ಮನೆಯಷ್ಟು ಭೂಮಿಯನ್ನು ಕೊಡಲಾಗದು. ಕೊಡಲು ನಾನು ಚಿಂತಿಸದಿರು ಮಾವ. ಅಷ್ಟು ಮಾತ್ರವಲ್ಲ ದುರ್ಯೋಧನ, ಆ ಸಂಧಿಯ ನೆಪದಿಂದ ಕೃಷ್ಣನು ಬಾರಿ ಬಾರಿಗೂ ಪ್ರತಿಷ್ಠೆ ತೋರುತ್ತಿರುವ ಆ ಕಳ್ಳ ಕೃಷ್ಣನಿಗೂ ತಕ್ಕ ಶಾಸ್ತಿಯಾಗಬೇಕು. ಆಗಲೇಬೇಕು ಮಾವ, ಆಗಲೇಬೇಕು. ಇದರಲ್ಲಿ ನನ್ನದೊಂದು ಸಲಹೆ ದುರ್ಯೋಧನ. ಏನು ನಿನ್ನ ಸಲಹೆ? ಯಥಾ ಸಮಯದಲ್ಲಿ ವಿಜ್ಞಾಪಿಸಿಕೊಳ್ಳೋಣ ಮಾವ. ಜಗದೀಶ್ವರ ಕಂದನರಿಯುವೆ, ಜಗದೀಶ್ವರ ಕಂದನರಿಯುವೆ, ಹರಿಸಮಾನರನಗೆ. ಬಾಬಾ ಶಕುನಿಯ ಸಲಹೆಯಿಂದಲೇ ಹರಿಕರ ಪದಗಳ ಅಡಗಿಸಿ ಬಿಡುವೆ, ಹರಿಕರ ಪದಗಳ ಅಡಗಿಸಿ ಬಿಡುವೆ. ಗಜಾಂಗಿ ಜಾಯ್ ಅಜಾಂಗಿ ಬಿಂದಾದಲ್ಲಿ ಅಸಾಮರ ಗಜಾಂಗಿ ಜಾಯ್ ಅಜಾಂಗಿ ಬಿಂದಾದಲ್ಲಿ ಅಸಾಮರ ಬಿಡದಲ್ಲಿ ಅಸಮರ ಬಂಧಿಸುವೆ ನಾನು, ಬಿಡದಲ್ಲಿ ಅಸಮರ ಬಂಧಿಸುವೆ ನಾನು. ಹರಿಸಮಾನರನಗೆ ಜಗದೀಶ್ವರ ಕಂದನರಿಯುವೆ, ಜಗದೀಶ್ವರ ಕಂದನರಿಯುವೆ, ಹರಿಸಮಾನರನಗೆ ಹರಿಸಮಾನರನಗೆ ಹರಿಸಮಾನರನಗೆ. ನಿನ್ನ ಸಲಹೆಯ ಹೊರತಾಗಿ ನಾನು ಅದಾವ ಕಾರ್ಯವನ್ನು ಮಾಡುವುದಿಲ್ಲ. ಸಭೆಗೆ ವೇಳೆಯಾಯಿತು. ನಡೆ, ನೀನು ಮುಂದಾಗಿ ನಡೆ, ನಾನು ನಿನ್ನ ಹಿಂದೆ ಬರುವೆನು. ನಡೆ, ಗುರುಕುಲದ ರಣಕಲೆ ನಿನರಿದ್ದೆ ರಣರಂಗದಲ್ಲಿ ರಣಬಲಿ. ನಾನೆಂದಿಗೆ ನಿಮ್ಮಪ್ಪನ ಮನೆಗೆ ಕಾಲಿಟ್ಟೆನೋ ಅಂದೇ ಕಾಗೆ ಒಕ್ಕಗೂಡಾಯಿತು, ಮಾರಿ ಒಟ್ಟ ಬೀಡಾಯಿತು.
ಎಂದಿಗೆ ಭಾನುಮತಿಯು ಮಂಡೆಗೆದರಿ ಮುಂಡೆಯಾಗುವಳು. ಅಂದೇ ಶಕುನಿಗೆ ಆನಂದ, ಪರಮಾನಂದ. ಶಕುನಿ ಎಂಬ ಮೂರಕ್ಷರದ ಅರ್ಥವನ್ನು ತಿಳಿಯದ ಮೂಡ. ಹೇಳುವೆನು ಕೇಳು. ಶಾ ಎಂದರೆ ಶಕ್ತಿ ಪ್ರಧಾನರಾದ, ಕು ಎಂದರೆ ನಿನ್ನ ಕುರುಕುಲ ವಂಶವನ್ನು, ನೀ ಎಂದರೆ ನಿನ್ನಿಂದಲೇ ನಿರ್ನಾಮ ಮಾಡುವವನೇ ಈ ಶಕುನಿ. ಶಕುನಿಯಿಂದ ಕುರುವಂಶ ನಿರ್ನಾಮ. ಶಕುನಿಯ ಮನವನ್ನು ಕೆಡಕಿ, ಶಕುನಿಯ ಮನವನ್ನು ಕೆಡಕಿ ಹೊಕ್ಕಿದ ದೇಶದ ಬೆಂಕಿ ರೋಷಾಗ್ನಿ ಜ್ವಾಲೆ ಹುರಿದುರಿದು ದಿಟ್ಟ ಸಂಹಾರಕ್ಕೆ ಪ್ರಾಣ ಜೇಂಕಾರಕ್ಕೆ ಪ್ರಾಣ ಒತ್ತೆ ಇಟ್ಟು ಓರಾಡುವೆ. ದಿಟ್ಟ ಹೆಜ್ಜೆ ಇಟ್ಟು ಯಜ್ಞ ದೀಕ್ಷೆ ತೊಟ್ಟು ನಡೆಸುವೆ ಕುರುಕ್ಷೇತ್ರ, ನಡೆಸುವೆ ಕುರುಕ್ಷೇತ್ರ, ನಡೆಸುವೆ ಕುರುಕ್ಷೇತ್ರ. ದುರುಡ ದುರ್ಯೋಧನನೇ ಕುರುವಂಶವ ಕಟ್ಟಿ ಕೆಡವಲು ನಾ ಸೇರಿದೆ ನಿನ್ನ ರಾಜ್ಯವ. ಕುರುವಂಶವ ಕಟ್ಟಿ ಕೆಡವಲು ನಾ ಸೇರಿದೆ ನಿನ್ನ ರಾಜ್ಯವ. ಆಕಾಶವೇ ಮೇಲ್ಬೀಳಲಿ, ಭೂತಾಯಿಯೇ ಬಾಯ್ಬೀಳಲಿ. ದಿಟ್ಟ ಹೆಜ್ಜೆ ಇಟ್ಟು ಯಜ್ಞದಿ ನಡೆಸುವೆ ಕುರುಕ್ಷೇತ್ರ, ನಡೆಸುವೆ ಕುರುಕ್ಷೇತ್ರ, ನಡೆಸುವೆ ಕುರುಕ್ಷೇತ್ರ. ಪರಮಾತ್ಮ ವಾಸುದೇವ, ಬಾರೋ ಕೃಷ್ಣಯ್ಯ ನಿನ್ನ ಭಕ್ತರ ಮನೆಗೀಗ. ರಂಗಯ್ಯ ಬಾರೋ ಕೃಷ್ಣಯ್ಯ. ಬಾರೋ ನಿನ್ನ ಮುಖ ತೋರೋ, ನಿನ್ನ ಸರಿಯಾರೋ. ಜಗತರದ ಶೀಲನೆ ರಂಗಯ್ಯ ಬಾರೋ ಕೃಷ್ಣಯ್ಯ. ಅಂದುಗೆ ಕಡುಗಾಲೊಂದುಗೆ ಕಿರುಗೆಜ್ಜೆ, ಅಂದುಗೆ ಕಡುಗಾಲೊಂದುಗೆ ಕಿರುಗೆಜ್ಜೆ. ದಿಮ್ ದಿಮಿ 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 ದಿಮಿರೆನುತ ಪೊಂಗಳಲಾನೂದುತ ಬಾರಯ್ಯ, ಪೊಂಗಳಲಾನೂದುತ ಬಾರಯ್ಯ ಬಾರೋ ಕೃಷ್ಣಯ್ಯ. ನಿನ್ನ ಭಕ್ತರ ಮನೆಗೀಗ ರಂಗಯ್ಯ ಬಾರೋ ಕೃಷ್ಣಯ್ಯ. ಕಂಕಣ ಕೈಯಲ್ಲಿ ಪೊನ್ನುಂಗುರ ಪಿಡಿಯುತ್ತ, ಕಂಕಣ ಕೈಯಲ್ಲಿ ಪೊನ್ನುಂಗುರ ಪಿಡಿಯುತ್ತ ಕಿಂಕಿಣಿ ಕಿಣಿ ಕಿಣಿ ಕಿಣಿರೆನುತ್ತ. ಕಂಕಣ ಕೈಯಲ್ಲಿ ಪೊನ್ನು
ಪಿಡಿಯುತ್ತ ಕಿಂಕಿಣಿ ಕಿಣಿ ಕಿಣಿ ಕಿಣಿರೆನುತ್ತ ಪೊಂಗಳಲಾನೂದುತ್ತ ಪೊಂಗಳಲಾನೂದುತ್ತ ಬಾರಯ್ಯ ಬಾರೋ ಕೃಷ್ಣಯ್ಯ ನಿನ್ನ ಭಕ್ತರ ಮನೆಗೀಗ ಬಾರು ವಾಸ ಉಡುಪಿಯಲಿ ನೆಲೆಯಾದ ಕೇಶವನೇ ಆ ಕೃಷ್ಣ ಕೃಷ್ಣ ವಾಸ ಉಡುಪಿಯಲಿ ನೆಲೆಯಾದಿ ಕೇಶವನೇ ದಾಸ ನಿನ ಪದ ದಾಸ ದಾಸ ನಿನ ಪದ ದಾಸ ನಿನ ಪದ ದಾಸ ಬಾರೋ ಬಾರೋ ಕೃಷ್ಣಯ್ಯ ನಿನ್ನ ಭಕ್ತರ ಮನೆಗೀಗ ರಂಗಯ್ಯ ಬಾರೋ ಕೃಷ್ಣಯ್ಯ ಪರಮಾತ್ಮ ಹಲವಾರು ವರ್ಷಗಳಿಂದ ಸದಾ ನಿನ್ನ ಧ್ಯಾನ ನಿನ್ನ ನಾಮಸ್ಮರಣೆಯಿಂದ ಕಾಲ ಕಳೆಯುತ್ತಿರುವ ಈ ಪಾಮರನಾದ ನನಗೆ ನಿನ್ನ ಮಂಗಳ ಮೂರ್ತಿಯಾದ ದರ್ಶನವನ್ನು ನನ್ನ ಕಣ್ಣ ಮುಂದೆ ತಂದು ನನ್ನ ಜನ್ಮವನ್ನು ಸಾರ್ಥಕಪಡಿಸುವೆಯಾ ತಂದೆ. ಹಲವಾರು ಋಷಿಮುನಿಗಳಿಗೂ ಅಗೋಚರಾದ ನೀನು ಈ ಪಾಮರನ ಮನೆಗೆ ಬಂದು ನನಗೆ ದರ್ಶನವನ್ನು ಕರುಣಿಸುವೆಯಾ ದೇವ. ಪರಮಾತ್ಮ ನಿನ್ನನ್ನು ನೋಡಿ ಸಿದ್ಧಿಯನ್ನು ಪಡೆಯುವ ತನಕ ಈ ಗೋಮಾತೆಯ ಕ್ಷೀರಪಾನವನ್ನು ದಿಂದ ನನ್ನ ಪ್ರಾಣವನ್ನು ರಕ್ಷಿಸಿಕೊಳ್ಳುವನು. ಪರಮಾತ್ಮ ಇದು ನಿನಗೆ ಅರ್ಪಿತವಾಗಲಿ. ಕೃಷ್ಣಾರ್ಪಣಮಸ್ತು. ಪರಮಾತ್ಮ ತೊರೆದು ಜೀವಿಸಬಹುದೇ ಹರಿ ನಿಮ್ಮ ಚರಣವನು ಮರೆತು ಬಾಳುವುದುಂಟೆ ಹರಿ ನಿಮ್ಮ ನಾಮವನು ನಾ ಮೊರೆತರು ನೀಯನ್ನ ಮೊರೆಯದಿರೋ ಕೃಷ್ಣ ಕೃಷ್ಣ ನಾ ಮೊರೆತರು ನೀಯನ್ನ ಮೊರೆಯದಿರೋ ಕೃಷ್ಣ ಕೃಷ್ಣ ಮೊರೆ ಕೇಳಿ ನೀ ಬಾರೆಯ ಮುರಾರಿ ಭಕ್ತರ ಮೊರೆಯಾಲಿಸು ಶೌರಿ ಮೊರೆ ಕೇಳಿ ನೀ ಬಾರೆಯ ಮುರಾರಿ ಭಕ್ತನ ಮೊರೆ ಆಲಿಸೋ ಶೌರಿ ಮೊರೆ ಕೇಳಿ ನೀ ಬಾರೆಯ ಎನ್ನ ಮೊರೆ ಕೇಳಿ ನೀ ಬಾರೆಯ ರುಕ್ಮಿಣಿ ಲೋಲ ವಾರಿ ಜಮಾಲ ರುಕ್ಮಿಣಿ ಲೋಲ ವಾರಿ ಜಮಾಲ ವಸುದೇವ ಶೀಲ ವಸುದೇವ
ಪಾಲ ವರಗುಣಶೀಲ ವಸುದೇವ ಪಾಲ ಬಣ್ಣಿಸಲಹುದೇ ಕೃಷ್ಣ ಕೃಷ್ಣ ಬಣ್ಣಿಸಲಹುದೇ ನಿನ್ನಯ ಲೀಲಾ ಬಣ್ಣಿಸಲಹುದೇ ನಿನ್ನಯ ಲೀಲಾ ನಿಗಮ ಗೋಚರನೆ ದರುಶನ ತೋರಯ್ಯ ನೀರಜಲೋಚನ ದರುಶನ ತೋರಯ್ಯ ಮೊರೆ ಕೇಳಿ ನೀ ಬಾರೆಯ ಮುರಾರಿ ಭಕ್ತರ ಮೊರೆ ಆಲಿಸೋ ಶೌರಿ ಮೊರೆ ಕೇಳಿ ನೀ ಬಾರೆಯ ಎನ್ನ ಮೊರೆ ಕೇಳಿ ನೀ ಬಾರೆಯ ಎನ್ನ ಮೊರೆ ಕೇಳಿ ನೀ ಬಾರೆಯ ಕೃಷ್ಣ ಪರಮಾತ್ಮ ವಿದುರ ಬಂದೆಯ ನನ್ನ ತಂದೆ ನಿನಗೆ ಇದು ಸಾಷ್ಟಾಂಗ ನಮಸ್ಕಾರಗಳು ಪರಮಾತ್ಮ ಪರಮಾತ್ಮ ವಿದುರ ಪ್ರಥಮ ವಂದನವಯ್ಯ ಪ್ರಥಮ ಪುರುಷ ದಶವಂದನವಯ್ಯ ದಶರಥನ ರಾಮನೋಲ್ವ ಶತವಂದನವಯ್ಯ ಶತಪತ್ರಗಳ ನೇತ್ರ ಸಹಸ್ರವಂದನವಯ್ಯ ಸರಸಿಜಾಕ್ಷ ಲಕ್ಷವಂದನವಯ್ಯ ಲಕ್ಷ್ಮೀ ರಮಣ ಕೋಟಿ ವಂದನವಯ್ಯ ಕೋವಿದೆಯರ ರಸ ಕೃಷ್ಣ ಕೃಷ್ಣ ಮುಕೋಟಿ ವಂದನವಯ್ಯ ಮುಚುಕುಂದ ವರದ ಅಚ್ಯುತ ನಂದ ಗೋವಿಂದ ಪರಮಾತ್ಮ ವಿದುರ ಬೆಳಗಿದೆಯ ಮನ ಮಂದಿರದಿ ಬೆಳಗಿದೆಯ ಮನ ಮಂದಿರದಿ ಹರಿಸಿದೆಯ ಅಂಧಕಾರವ ಮನದಿ ಹರಿಸಿದೆಯ ಅಂಧಕಾರವ ಮನದಿ ಬೆಳಗಿದೆಯ ಮನ ಮಂದಿರದಿ ವಿದುರ ಪರಮಾತ್ಮ ಪಾಲಕಡಲೊಳು ಲೀಲೆಯಿಂದಾಡುತ್ತ ಲೋಲಲೋಚನನೆ ಬಂದೆಯ ತಂದೆ ಬಾಲಕಡಲೊಳು ಲೀಲೆಯಿಂದಾಡುತ್ತ ಲೋಲಲೋಚನನೆ ಬಂದೆಯ ತಂದೆ ಗಡುಶಿಲೆಯಾದ ಈ ಜಡನ ಕಡಿದು ಹರಿಯೇ ಪರಮಾತ್ಮ ಕಡುಶಿಲೆಯಾದ ಈ ಜಡನ ಕಡಿದು ಹರಿಯೇ ಭವ್ಯ
ಮೂರುತಿಯ ಮಾಡಿದೆಯ ಭವ್ಯ ಮೂರುತಿಯ ಮಾಡಿದೆಯ ಕರಳ ಮೊರ ಕೇಳಿ ದುರುಳ ಹಿರಣ್ಯನ ಕರುಳನು ಧರಿಸಿದೆಯ ಕರೀತಾ ಬಂದು ಅರೀತಾ ನಿನ್ನ ತರಳ ಮೊರ ಕೇಳಿ ದುರ ಹಿರಣ್ಯನ ಕರುಳನು ಧರಿಸಿದೆಯ ಕರಿಯ ಮೊರ ಕೇಳಿ ಅರಿಯುತ್ತಾ ಬಂದು ಕರಿಯ ಮೊರ ಕೇಳಿ ಅರಿಯುತ್ತಾ ಬಂದು ಮಕರಿಯ ಸೆರೆಯನ್ನು ಬಿಡಿಸಿದೆಯ ನಿಗಮ ಗೋಚರನ ಲೀಲನ ನಿನ್ನ ನಿಗಮ ಗೋಚರನ ಲೀಲನ ನಿನ್ನ ಚರಣವನ್ನು ಮನದಲ್ಲಿ ವಿಭಜಿಸುವನು ಓಂ ನಮೋ ನಾರಾಯಣ ಓಂ ನಮೋ ನಾರಾಯಣ ಓಂ ನಮೋ ನಾರಾಯಣ. ಪರಮಾತ್ಮ ವಿದುರ ಕುಶಲವೇ? ಭೀಷ್ಮ ದ್ರೋಣಾದಿಗಳು ಸರ್ವರು ಕ್ಷೇಮವೇ ವಿದುರ? ಪರಮಾತ್ಮ ತಮ್ಮ ದಯೆಯಿಂದ ಎಲ್ಲರೂ ಕ್ಷೇಮವಾಗಿದ್ದಾರೆ. ಪರಮಾತ್ಮ ನಿಮ್ಮ ದರ್ಶನದಿಂದ ನಾನು ಪುನೀತನಾದೆನು. ಈ ನನ್ನ ಕುಟೀರವು ಪಾವನವಾಯಿತು. ಪರಮಾತ್ಮ ವಿದುರ, ನಿನ್ನ ಕೊಂಡಾಟವು ಹಾಗಿರಲಿ. ನಾನು ಮಾರ್ಗಾಯಾಸದಿಂದ ಬಹಳ ದಣಿದು ಬಂದಿರುವೆನು. ಮೊದಲು ತಿನ್ನಲು ಏನಾದರೂ ಆಹಾರವಿದ್ದರೆ ಕೊಡುವನಾಗು ವಿದುರ. ಪರಮಾತ್ಮ ಸಕಲ ಲೋಕಗಳನ್ನು ತಮ್ಮ ಉದರದಲ್ಲೇ ಅಡಗಿಸಿಕೊಂಡಿರುವ ನೀವು ಸಕಲ ಪ್ರಪಂಚವನ್ನು ಪರಿಪಾಲಿಸುತ್ತಿರುವ ನಿಮಗೆ ಅಣು ಸ್ವರೂಪಿಯಾದ ನಾನು ನನ್ನಲ್ಲಿ ಕೊಡಲು ಏನಿಹುದು ತಂದೆ? ವಿದುರ, ಸತತವು ನನ್ನನ್ನೇ ಧ್ಯಾನಿಸುತ್ತಾ ಕಾಮ ಕ್ರೋಧಗಳಿಗೆ ಎಡೆಮಾಡಿಕೊಡದೆ 40 ವರ್ಷಗಳಿಂದ ಈ ಕುಟೀರದಲ್ಲಿಯೇ ವಾಸ ಮಾಡಿಕೊಂಡು ಕೇವಲ ಗೋಮಾತೆಯ ಕ್ಷೀರದಿಂದ ಜೀವಿಸುತ್ತಿರುವ ನಿನ್ನ ಭಕ್ತಿಯನ್ನು ನಾನು ಹರಿಯನೇ ವಿದುರ. ವಿದುರ, ನೀನೇನು ಸಾಮಾನ್ಯನೇ? ಪರಮಾತ್ಮ ಪೊಡವಿಯೋಳ್ ಭಕ್ತ ಶಿರೋಮಣಿ ನೀನೇ ವಿದುರ. ಪರಮಾತ್ಮ ಪೊಡವಿಯೋಳ್ ಭಕ್ತ ಶಿರೋಮಣಿ ನೀನೆ ಬಲ್ಲೆ ನಿನ್ನಯ ಮನವ ಬಿಡು ಬಿಡು ಬಲ್ಲೆ ನಿನ್ನಯ ಮನವ. ಪರಮಾತ್ಮ ಭಕ್ತಿಯ ಪಾಠದಿ ಚಿತ್ತವನೊಲಿಸಿ ಹೇ. ಪರಮಾತ್ಮ ಭಕ್ತಿಯ ಪಾಠದಿ ಚಿತ್ತವನೊಲಿಸಿ ಹೇ. ಪರಮಾತ್ಮ ತಪೋದರು ಮನ ಈತಲೆ ಬರ್ಪೋದು ವಿದುರ. ಪರಮಾತ್ಮ ಯತಬೋದರು ಮನ ಈತಲೆ ಬರ್ಪೋದು ಪರಮಾತ್ಮ. ಶತನೆಂದೆನಿಸಿಹ ವಿದುರ. ವಿದುರ ವಿದುರ ಪರಮಾತ್ಮ ಶಕ್ತನೆಂದೆನಿಸಿಹ ಮತ ಸುಯೋಧನ ವಿದುರ. ಪರಮಾತ್ಮ ಶಕ್ತನೆಂದೆನಿಸಿಹ ಮತ ಸುಯೋಧನ ಭಕ್ತನೆ ನಿನಗಿಂತ ಉತ್ತಮ ನೆನಪನೆ. ಪರಮಾತ್ಮ ಭಕ್ತನೆ ನಿನಗಿಂತ ಉತ್ತಮ ನೆನಪನೆ ಬಲ್ಲೆ ನಿನ್ನಯ ಮನವ ಬಿಡು ಬಿಡು ಬಲ್ಲೆ ನಿನ್ನಯ ಮನವ ವಿದುರ. ಇಂತಹ ಸದ್ಗುಣ ಸಂಪನ್ನನಾದ ನೀನು ಮೊದಲು ತಿನ್ನಲು ಏನಾದರೂ ಆಹಾರವಿದ್ದರೆ ಕೊಡುವನಾಗು ವಿದುರ. ಪರಮಾತ್ಮ ನನ್ನಲ್ಲಿ ಈ ಗೋಮಾತೆಯ ಕ್ಷೀರವನ್ನು ಬಿಟ್ಟು ಮತ್ತೇನು ಇಲ್ಲವಲ್ಲ ಪರಮಾತ್ಮ. ಏನು ಗೋಮಾತೆಯ ಕ್ಷೀರವೇ? ನನಗೆ ಅತ್ಯಂತ ಪ್ರಿಯವಾದ ಆಹಾರವೇ ಅದು. ಹಿಂದೆ ನನ್ನ ಮಿತ್ರನಾದ ಕುಚೇಲನು
ಬಹು ಪ್ರೀತಿಯಿಂದ ತಂದಿದ್ದ ಅಮೃತಕ್ಕೆ ಸಮಾನವಾದ ಆ ಅವಲಕ್ಕಿಯ ಸಾರವು ಈಗಲೂ ಸವಿದಂತಿದೆ. ವಿದುರ, ಪರಮಾತ್ಮ, ಹಿಂದೆ ತ್ರೇತಾಯುಗದಲ್ಲಿ ರಾಮ ಅವತಾರದಲ್ಲಿದ್ದಾಗ ಭಕ್ತಳಾದ ಶಬರಿಯು ಬಹುಭಕ್ತಿಯಿಂದ ಕಚ್ಚಿ ನೋಡಿ ಆರಿಸಿ ಇಟ್ಟಿದ್ದ ಆ ಹಣ್ಣುಗಳ ರುಚಿಯಂತೂ ಆಹಾ ಈಗಲೂ ಸವಿದಂತಿದೆ. ಆದರೆ ವಿದುರ, ಪರಮಾತ್ಮ, ನಿನ್ನಲ್ಲಿರುವ ಆ ಗೋಮಾತೆಯ ಕ್ಷೀರವು ಅವೆಲ್ಲಕ್ಕಿಂತಲೂ ಮಿಗಿಲಾದದ್ದು. ಎಲ್ಲಿ ಅದನ್ನೇ ಕೊಡುವನಾಗು ವಿದುರ. ಹಾಗೇ ಆಗಲಿ ಪರಮಾತ್ಮ. ವಿದುರ, ಏಕೆ ತವಕ ಪಡುತ್ತಿರುವೆ? ಏನಾಯಿತು? ಪರಮಾತ್ಮ, ಈ ಗೋಮಾತೆಯ ಕ್ಷೀರವನ್ನು ನಿಮಗೆ ಅರ್ಪಿಸಿ ಎಲ್ಲವನ್ನೂ ನಾನೇ ಕುಡಿದು ಬಿಟ್ಟಿರುವೆನಲ್ವ ಪರಮಾತ್ಮ. ನನಗರ್ಪಿಸಿದೆಯಾ? ಪರಮಾತ್ಮ, ಓ. ನನಗರ್ಪಿತವಾದ ಮೇಲೆ ಪಾತ್ರೆಯ ತಳಭಾಗದಲ್ಲಿ ಸ್ವಲ್ಪವಾದರೂ ಕ್ಷೀರ ಉಳಿದಿರಬೇಕಲ್ಲವೇ? ಎಲ್ಲಿ ಆ ಪಾತ್ರೆಯನ್ನು ತೆಗೆದುಕೊಂಡು ಬಾ. ಪರಮಾತ್ಮ, ಸ್ವೀಕರಿಸಿ. ನೋಡಿದೆಯಾ ವಿದುರ, ಪಾತ್ರೆಯಲ್ಲಿ ಕ್ಷೀರವಿದ್ದರೂ ಇಲ್ಲ ಇಲ್ಲ ಎಂಬುದಾಗಿ ಹೇಳುತ್ತಿರುವೆಯಲ್ಲ, ನೀನು ಎಂತಹ ಸುಳ್ಳುಗಾರನಯ್ಯ. ಪರಮಾತ್ಮ, ಅದರಲ್ಲಿರುವುದು ನಿಮ್ಮ ತುದಿನಾಲಿಗೆಯೂ ನೆನೆಯುವುದಿಲ್ಲವಲ್ಲ ಪರಮಾತ್ಮ. ಏಕೆ ನೆನೆಯುವಂತಿಲ್ಲ? ಈಗ ನೋಡುತ್ತಿರು. ವಿದುರ, ಪರಮಾತ್ಮ, ಮನದಲ್ಲಿ ಭಕ್ತಿ ಎಂಬ ಸಾಗರವನ್ನೇ ಇಟ್ಟುಕೊಂಡು ಮನೆಯಲ್ಲಿ ಕ್ಷೀರ ಇಲ್ಲ ಎಂಬುದಾಗಿ ಹೇಳುತ್ತಿದ್ದೆಯಲ್ಲ, ನೀನು ನನಗೆ ಕೊಟ್ಟ ಕ್ಷೀರವು ನನಗೆ ತೃಪ್ತಿಯಾಗಿ ಅದೋ ಅಲ್ಲಿ ನೋಡು, ಕ್ಷೀರ ಸಾಗರವಾಗಿ ಉಕ್ಕಿ ಹರಿಯುತ್ತಿರುವುದು. ಪರಮಾತ್ಮ, ಪ್ರಾರ್ಥನಾರೆ ಪರಮಾತ್ಮ. ಬ್ರಹ್ಮಾಂಡದೀಶ ಭಕ್ತರ ಬ್ರಹ್ಮಾಂಡದೀಶ ಭಕ್ತರ ಪರಿಪಾಲಿಪ ಸಾಗರ ಶಯನ ಕ್ಷೀರಸಾಗರ ಶಯನ ಸಾಗರ ಶಯನ ಕ್ಷೀರಸಾಗರ ಶಯನ ಮುರಳೀಧರ ಕರುಣಾಕರ ಪಾಲಿಸೋ ಶ್ರೀಹರಿ ಮುರಳೀಧರ ಕರುಣಾಕರ ಪಾಲಿಸೋ ಶ್ರೀಹರಿ ಸಾಗರ ಶಯನ ಕ್ಷೀರಸಾಗರ ಶಯನ. ಪರಮಾತ್ಮ, ವಾಮನ ರೂಪ ಬಲಿಹರ ನಿನ್ನ ನಾಮ ಮುದಯವೇ ಬಲ್ಲಮರ. ವಾಮನ ರೂಪ ಬಲಿಹರ ನಿನ್ನ ನಾಮ ಮುದಯವೇ ಬಲ್ಲಮರ. ಪಾಮರನೋ ನೀ ಕರುಣೆಯ ತೋರಿ, ಪಾಮರನೋ ನೀ ಕರುಣೆಯ ತೋರಿ. ಜೀವನ ಕಾಲ ದಾಮೋದರ ಸಾಗರ ಶಯನ ಕ್ಷೀರಸಾಗರ ಶಯನ ಸಾಗರ ಶಯನ. ಕ್ಷೀರಸಾಗರ ಶಯನ, ನಿನ್ನನ್ನು ಪಡೆದ ವಸುದೇವ ದೇವಕಿಯರೇ ಧನ್ಯರು. ಪರಮಾತ್ಮ, ನಿನ್ನ ಆಗಮನದಿಂದ ಈ ನನ್ನ ಕುಟೀರವು ಪಾವನವಾಯಿತು. ಪರಮಾತ್ಮ, ತಾವಿಂದು ದಯಮಾಡಿದ ವಿಚಾರವನ್ನು ತಿಳಿಸಬಹುದು ಪರಮಾತ್ಮ. ವಿದುರ, ನಾನಿಂದು ಪಾಂಡವರ ರಾಯಭಾರಿಯಾಗಿ ಆ ದುರ್ಯೋಧನನ ಆಸ್ಥಾನಕ್ಕೆ ಹೋಗುತ್ತಿದ್ದಾಗ ನಿನ್ನ ಭಕ್ತಿ ಎಂಬ ಪಾಶವು ಅಡ್ಡಲಾಗಿ ಬಂದು ನನ್ನನ್ನು ಇಲ್ಲಿಯ ತನಕ ಸೆಳೆತಂದಿತು ವಿದುರ.
ಪರಮಾತ್ಮ, ಪಾಂಡವರ ದೂತತ್ವವನ್ನು ವಹಿಸಿ ನೀನು ಕೃತಾರ್ಥನಾದೆ ಪರಮಾತ್ಮ. ಪರಮಾತ್ಮ ಬಿಡಲಾರೆ ಕೇಳು ವಿದುರ. ವಿದುರ ಪರಮಾತ್ಮ ಬಿಡಲಾರೆ ಕೇಳು ವಿದುರ, ಧರ್ಮವ ಅದಗೆಡಿಸುವರನು ಸದೆ ಬಡಿಯದೆ. ಬಿಡಲಾರೆ ಕೇಳು ವಿದುರ. ಪರಮಾತ್ಮ ಹೃದಯ ಸುತರು ಸಧರ್ಮದೊಳಿರಲು. ಪರಮಾತ್ಮ ಹೃದಯ ಸುತರು ಸಧರ್ಮದೊಳಿರಲು, ಅತಿವ್ಯತೆ ಇದ್ದರು ಕುರುನಂದನರು. ಪರಮಾತ್ಮ ಅತಿವ್ಯತೆ ಇದ್ದರು ಕುರುನಂದನರು, ಸತ್ಯವಂತರಿಗೆ ಸ್ಥಿರವಲ್ಲವೆಗೆ. ಸತ್ಯವಂತರಿಗೆ ಸ್ಥಿರವಲ್ಲಬೇಕೆ, ಕುಟಿಲ ಮತಿಗಳಿಗೆ ಶುಭವಿಹುದೇ. ಬಿಡಲಾರೆ ಕೇಳು ವಿದುರ. ಪರಮಾತ್ಮ ನಾನೆಂದು ಬಲು ಗರ್ವದಿಂದರೆವ ಕುರುಕುಲವನ್ನು ಸಹಿಸುವುದೇ. ನಾನೆಂದು ಬಲು ಗರ್ವದಿಂದ ಸಹಿಸುವುದೇ. ಕೆಣಕಿ ಕೇಸರಿಯ ಒಣಕು ಜಂಬೂಕ ಕದನದಲ್ಲಿ ಜಯ ಗಳಿಸುವುದೇ. ಕೆಣಕಿ ಕೇಸರಿಯ ಒಣಕು ಜಂಬೂಕ ಕದನದಲ್ಲಿ ಜಯ ಗಳಿಸುವುದೇ. ಉಳಿಯುವರೇ ಕೌರವರು. ಉಳಿಯುವರೇ ಆ ಕೌರವರು, ಮದಾಂಧರವರ ಹತಪತನೆಗೈದು ಯುಧಿಷ್ಠಿರಗೆ ಜಯವಂತಿರಗೊಳಿಪೆ. ಬಿಡಲಾರೆ ಕೇಳು ವಿದುರ, ಧರ್ಮವ ಅದಗೆಡಿಸುವರನು ಸದೆ ಬಡಿಯದೆ. ಬಿಡಲಾರೆ ಕೇಳು ವಿದುರ. ವಿದುರ ವಿದುರ. ಪರಮಾತ್ಮ ಧರ್ಮೋ ರಕ್ಷತಿ ರಕ್ಷಿತಃ ಎಂಬಂತೆ ಧರ್ಮದಲ್ಲಿರುವವರನ್ನು ಧರ್ಮವೇ ಕಾಪಾಡುತ್ತದೆ. ಆ ಭಯವನ್ನು ನೀನು ಬಿಡುವನಾಗು ವಿದುರ. ವಿದುರ, ಪರಮಾತ್ಮ ನಾನಿಂದು ನನ್ನ ಸೋದರತ್ತೆಯಾದ ಕುಂತಿದೇವಿಯೊಡನೆ ಕೆಲವು ರಹಸ್ಯವಾದ ವಿಚಾರಗಳನ್ನು ಚರ್ಚಿಸಿ ಅನಂತರ ಆ ದುರ್ಯೋಧನನ ಆಸ್ಥಾನಕ್ಕೆ ಬರುವೆನು. ನೀನು ಸಹ ಅಲ್ಲಿಗೆ ಬರುವನಾಗು. ಹಾಗಾಗಿ ಆಗಲಿ. ಅಲ್ಲಿ ಹಿಂದೆಂದೂ ನಡೆಯದ ಒಂದು ವಿಚಿತ್ರವಾದ ಘಟನೆಯೂ ನಡೆಯುವುದು. ನೀನು ಸಹ ಅದನ್ನು ನೋಡುವೆಯಂತೆ. ಮರೆತಿದ್ದನು ವಿದುರ. ಪರಮಾತ್ಮ ನೀನು ಬರುವಾಗ ನಿನ್ನಲ್ಲಿರುವ ಆ ಸರ್ವೋತ್ತಮವಾದ ಬಿಲ್ಲನ್ನು ತೆಗೆದುಕೊಂಡು ಬಾ. ಅದರಿಂದ ಒಂದು ಮಹತ್ ಕಾರ್ಯವಾಗಬೇಕಾಗಿದೆ, ಮರೆಯಬೇಡ. ಹಾಗೆ ಆಗಲಿ ಪರಮಾತ್ಮ. ಜಗದ ಜೀವನದಾತನು ನೀನೇ, ಜಗದ ಜೀವನದಾತನು ನೀನೇ. ಆಡಿಸಿ ಕುಡಿಸಿ ಮಾಯೆಯ ಕವಿಸಿ, ಆಡಿಸಿ ಕುಡಿಸಿ ಮಾಯೆಯ ಕವಿಸಿ, ಮನ ಮೋಹನ ಮಿಡಿಯುವ ರೂಪನೆ ದೇವಾ. ಪರಮಾತ್ಮ ನಿಗಮ ಗೋಚರನೆ ಉತ್ತಮನಿನ್ನ, ನಿಗಮ ಗೋಚರನೆ ಈತಪನಿನ್ನ. ಬಲ್ಲವರ್ಯಾರು ಜಗದ ಜೀವದೊಳು, ಬಲ್ಲವರ್ಯಾರು ಜಗದ ಜೀವದೊಳು. ಬವಣಿಗೆ ಸಿಲುಕಿದ ಭ್ರಾಂತಿಯ ಮನುಜರ, ಬವಣಿಗೆ ಸಿಲುಕಿದ ಭ್ರಾಂತಿಯ ಮನುಜರ. ಭವರೋಗ ವೈದ್ಯ ಭಕ್ತರ ಪರಿಪಾಲಿಪ. ಭವರೋಗ ವೈದ್ಯ ಭಕ್ತರ ಪರಿಪಾಲಿಪ.
ಆಡಿಸಿ ಕುಣಿಸಿ ಮಾಯೆಯ ಕವಿಸಿ ಆಡಿಸಿ ಕುಣಿಸಿ ಮಾಯೆಯ ಕವಿಸಿ ಮನ